ಲೋಕಲ್ ಸಮರದ ಸೋಲಿನ ಬಳಿಕ ರಾಜ್ಯದಲ್ಲಿ ಶುರುವಾಗಿದೆಯಾ ಖರ್ಗೆ ಆಟ? ಯಾಕೆ ಪ್ರಶ್ನೆ, ಯಾಕೆ ಅನುಮಾನ ನೋಡೋಣ ಬ್ರೇಕಿಂಗ್ ನ್ಯೂಸ್ನಲ್ಲಿ. ಲೋಕಸಮರ ಮುಗಿತಾ ಇದ್ದ ಹಾಗೆ ರಾಜ್ಯದಲ್ಲಿ ಶುರುವಾಯಿತ ಖರ್ಗೆ ಆಟ. ಮಲ್ಲಿಕಾರ್ಜುನ್ ಖರ್ಗೆ, ಮಾಜಿ ಸಿಎಂ ಸಿದ್ದರಾಮಯ್ಯ ನಡುವಿನ ಜಟಾಪಟಿ ತಾರಕಕ್ಕೇರಿದೆ. ಮಲ್ಲಿಕಾರ್ಜುನ್ ಖರ್ಗೆಗೆ ರಾಜ್ಯದಲ್ಲಿ ಅಸ್ತಿತ್ವ ಉಳಿಸಿಕೊಳ್ಳಬೇಕಾದ ಪರಿಸ್ಥಿತಿ ಇದೆ. ಇಬ್ಬರ ಜಟಾಪಟಿಗೆ ಕಾರಣವಾಗಿರುವುದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸ್ಥಾನ. ವೇಣುಗೋಪಾಲ್ ಉಸ್ತುವಾರಿಯಲ್ಲಿ ವಿಧಾನಸಭೆ ಲೋಕಸಭೆಯಲ್ಲಿ ಸೋಲನ್ನ ಕಂಡಿದ್ದೇವೆ. ವೇಣುಗೋಪಾಲ್ ಸಿದ್ದು ಮತ್ತು ಟೀಮ್ ಜೊತೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ಅನ್ನುವಂತಹ ಆರೋಪ ಇದೆ. ವೇಣುಗೋಪಾಲ್ರನ್ನ ಬದಲಿಸಿ ಅಂತ ರಾಹುಲ್ ಬಳಿ ಖರ್ಗೆ ಪಟ್ಟು ಹಿಡಿದು ಕೂತಿದ್ದಾರಂತೆ. ಯಾವ ಕಾರಣಕ್ಕೂ ವೇಣುಗೋಪಾಲ್ ಬದಲಾವಣೆ ಬೇಡ ಅಂತ ಸಿದ್ದು ಕೌಂಟರ್ ಕೊಡ್ತಿದ್ದಾರಂತೆ. ಇಬ್ಬರು ನಾಯಕರ ವಾದ ಕೇಳಿ ಅಧ್ಯಕ್ಷ ರಾಹುಲ್ ಗಾಂಧಿಗೆ ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಇಬ್ರು ಕೂಡ ಹಿರಿಯರು, ಇಬ್ರು ಕೂಡ ಪಕ್ಷಕ್ಕೋಸ್ಕರ ದುಡಿದವರು. ಯಾರ ಮಾತನ್ನು ನಾನು ಕೇಳಬೇಕು ಅನ್ನುವಂತಹ ಗೊಂದಲ ಅಧ್ಯಕ್ಷ ರಾಹುಲ್ ಗಾಂಧಿ ಅವರಲ್ಲಿ ಇದೆ. ಸೊ ಹಾಗಿದ್ರೆ ಸಿದ್ದರಾಮಯ್ಯನವರ ವಾದ ಏನು ಅಂತ ನೋಡೋದಾದ್ರೆ, ಯಾವ ಕಾರಣಕ್ಕೂ ಕೂಡ ವೇಣುಗೋಪಾಲ್ ಬದಲಾವಣೆ ಬೇಡ ಅನ್ನೋದು ಸಿದ್ದರಾಮಯ್ಯನವರ ವಾದ ಆಗಿದೆ. ವೇಣುಗೋಪಾಲ್ಗೆ ರಾಜ್ಯ ರಾಜಕಾರಣದ ಸಮಗ್ರ ಮಾಹಿತಿ ಇದೆ, ಅಂದ್ರೆ ವಿಧಾನಸಭೆಯಲ್ಲಿ ನೋಡಿದ್ದು, ಲೋಕಸಭೆಯಲ್ಲಿ ನೋಡಿದ್ದು ಅನುಭವ ಅವರಿಗಿದೆ. ಪಕ್ಷ ಸಂಕಷ್ಟದಲ್ಲಿದೆ, ಈಗ ಉಸ್ತುವಾರಿ ಬದಲಾವಣೆ ಮಾಡೋದು ಸರಿಯಲ್ಲ ಅನ್ನೋದು ಸಿದ್ದರಾಮಯ್ಯನವರ ವಾದ. ಎಸ್, ಸಿದ್ದರಾಮಯ್ಯನವರ ವಾದವನ್ನ ನೋಡಿದ್ರಿ. ಇದಕ್ಕೆ ಟಕ್ಕರ್ ಕೊಡ್ತಾ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಾದ ಏನು ಅಂತ ನೋಡೋಣ. ರಾಜ್ಯದಲ್ಲಿ ಪಕ್ಷದ ಈ ಸ್ಥಿತಿಗೆ ವೇಣುಗೋಪಾಲ್ ಹೊಂದಾಣಿಕೆ ರಾಜಕಾರಣ ಕಾರಣ ಅಂತ ಹೇಳ್ತಿದ್ದಾರೆ. ಇನ್ನು ಕೆಸಿ ವೇಣುಗೋಪಾಲ್ ಮಾತು ನಂಬಿ 4 ವರ್ಷಗಳಲ್ಲಿ ಹೈಕಮಾಂಡ್ ಸಿದ್ದು ಮಾತಿಗೆ ಮಣೆ ಹಾಕಿದೆ. ಅದರ ಪರಿಣಾಮ 128 ಸ್ಥಾನದಲ್ಲಿದ್ದ ಕಾಂಗ್ರೆಸ್ 80 ಸ್ಥಾನಕ್ಕೆ ಕುಸಿದಿದೆ. 10 ಸಂಸದರಿದ್ದ ಪಕ್ಷದಲ್ಲಿ ಈಗ ಒಬ್ಬನೇ ಒಬ್ಬ ಸಂಸದ ಅನ್ನೋ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ವಾದ ಮಂಡಿಸ್ತಿದ್ದಾರೆ.